ಹಾಯ್ ಹಲೋ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಪುನರ್ವಿ ಎಜು ಸಂಸ್ಕಾರ್ಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಮಿಡ್ ಟರ್ಮ್ ಎಕ್ಸಾಮ್ಗೆ ಸಂಬಂಧಿಸಿದ ಹಾಗೆ ದ್ವಿತೀಯ ಪಿಯುಸಿ ವ್ಯವಹಾರ ಅಧ್ಯಯನದ ಎರಡು ಅಂಕದ ಪ್ರಮುಖ ಪ್ರಶ್ನೆಗಳನ್ನ ಈಗ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಎರಡು ಅಂಕದ ಪ್ರಶ್ನೆಗಳು ನಿಮ್ಮ ಒಂದು ಮಿಡ್ ಟರ್ಮ್ ಎಕ್ಸಾಮ್ಗೆ ಯಾವ್ಯಾವ ಕ್ವಶನ್ಸ್ ಗಳನ್ನ ಕೇಳ್ತಾ ಹೋಗ್ತಾ ಇರ್ತಾರೆ. ಸೊ ಮಿಸ್ ಮಾಡದೇ ಈ ಕ್ವಶನ್ಸ್ ಗಳನ್ನ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆ ಅಂಕಗಳನ್ನ ಗಳಿಸಬಹುದು. ಜೊತೆಗೆ ನಿಮ್ಗೆ ಯಾವೊಂದು ಸಬ್ಜೆಕ್ಟ್ ಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮರೀದಿನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಅದಕ್ಕೂ ಕೂಡ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ, ಈಗ ವಿಡಿಯೋನ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ನಿರ್ವಹಣೆಯನ್ನು ವಿವರಿಸಿ. ಮೊದಲನೇ ಪ್ರಶ್ನೆ ಗೊತ್ತಾಯ್ತಲ್ವಾ, ನಿರ್ವಹಣೆಯನ್ನ ವಿವರಿಸಿ. ಪ್ರಶ್ನೆ ಎರಡು, ನಿರ್ವಹಣೆಯ ಯಾವುದೇ ಎರಡು ಸಾಂಸ್ಥಿಕ ಉದ್ದೇಶಗಳನ್ನು ತಿಳಿಸಿ. ಇನ್ನು ಪ್ರಶ್ನೆ ಮೂರನ್ನ ನೋಡೋಣ, ಸಮನ್ವಯವನ್ನು ವಿವರಿಸಿ. ಪ್ರಶ್ನೆ ನಾಲ್ಕು, ಯಾವುದೇ ಎರಡು ಅಂಶಗಳಿಂದ ಸಮನ್ವಯದ ಪ್ರಾಮುಖ್ಯತೆಯನ್ನು ಸಮರ್ಥಿಸಿ. ಇನ್ನು ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮುಂದಿನ ಪ್ರಶ್ನೆ ಐದನೆಯ ಪ್ರಶ್ನೆಯನ್ನ ನೋಡೋಣ ವಿದ್ಯಾರ್ಥಿಗಳೇ. ಟೇಲರ್ ಅವರಿಂದ ಮಾನಸಿಕ ಕ್ರಾಂತಿಯ ಅರ್ಥವನ್ನು ನೀಡಿ. ಐದನೇ ಪ್ರಶ್ನೆ ಆಯಿತು. ಇನ್ನು ಆರನೇ ಪ್ರಶ್ನೆಯನ್ನ ನೋಡೋಣ, ಫಾಯೋಲ್ ಪ್ರಕಾರ ಶಿಸ್ತು ಎಂದರೇನು. ಇನ್ನು ಮುಂದಿನ ಪ್ರಶ್ನೆಯನ್ನ ನೋಡೋದಕ್ಕಿಂತ ಮುಂಚೆ ವಿದ್ಯಾರ್ಥಿಗಳೇ, ನೀವೇನಾದ್ರೂ ಕೂಡ ನಮ್ಮ ಚಾನಲ್ ಮೆಂಬರ್ಶಿಪ್ ನ ಪಡ್ಕೊಂಡಿಲ್ಲ ಅಂತಂದ್ರೆ ಅಲ್ಲಿ ಜಾಯಿನ್ ಇರುವಂತಹ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಮ್ಮ ಒಂದು ಚಾನಲ್ ಮೆಂಬರ್ಶಿಪ್ ನ ಪಡ್ಕೊಳ್ಬಹುದು. ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನಿಮಗೆ ಸಿಗ್ತಾ ಹೋಗ್ತಾ ಇರುತ್ತೆ. ಯಾರ್ಯಾರು ನಮ್ಮ ಚಾನಲ್ ನ ಮೆಂಬರ್ಶಿಪ್ ನ ಪಡ್ಕೊಂಡಿಲ್ವೋ, ಜಾಯ್ನ್ ಆಗಿಲ್ವೋ, ಆದಷ್ಟು ಬೇಗ ಜಾಯ್ನ್ ಆಗಿ. ಎರಡನೇ ಪ್ರಶ್ನೆ, ಆಜ್ಞೆಯ ಏಕತೆ ದಿಕ್ಕಿನ ಏಕತೆ ನಡುವಿನ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. ಮುಂದಿನ ಪ್ರಶ್ನೆ, ಸ್ಕೇಲಾರ್ ಚೈನ್ ಎಂದರೇನು. ನೆಕ್ಸ್ಟ್, ಗ್ಯಾಂಗ್ ಪ್ಲ್ಯಾಂಕ್ ಎಂದರೇನು. ಹತ್ತನೇ ಪ್ರಶ್ನೆ, ಜಾಗತೀಕರಣದ ಅರ್ಥವನ್ನು ನೀಡಿ. ಮುಂದಿನ ಪ್ರಶ್ನೆ, ಖಾಸಗೀಕರಣ ಎಂದರೇನು. ಮುಂದಿನ ಪ್ರಶ್ನೆ, ಪ್ಲಾನಿಂಗ್ ನ ಯಾವುದಾದರೂ ಎರಡು ವೈಶಿಷ್ಟ್ಯಗಳನ್ನು ತಿಳಿಸಿ. ಇನ್ನು ಮುಂದಿನ ಪ್ರಶ್ನೆಯನ್ನ ನೋಡೋಣ, ಯೋಜನಾ ಆಭರಣದ ಅರ್ಥವನ್ನು ನೀಡಿ. ಮುಂದಿನ ಪ್ರಶ್ನೆ, ಉದ್ದೇಶಗಳು ಎಂದರೆ ನಿಮ್ಮ ಅರ್ಥವೇನು ಅಥವಾ ನಿಮ್ಮ ಮಾತುಗಳಲ್ಲಿ ಉದ್ದೇಶಗಳು ಅಂದ್ರೇನು ಅನ್ನೋದನ್ನ ನೀವು ಬರೀಬೇಕಾಗತ್ತೆ. ಇನ್ನು ಮುಂದಿನ ಪ್ರಶ್ನೆ, ತಂತ್ರ ಎಂದರೇನು, ನೀತಿ ಎಂದರೇನು, ಕಾರ್ಯವಿಧಾನ ಎಂದರೇನು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮುಂದಿನ ಪ್ರಶ್ನೆ, ಪ್ರೋಗ್ರಾಂ ಅರ್ಥವನ್ನು ನೀಡಿ. ಮುಂದಿನ ಪ್ರಶ್ನೆ, ಸಂಘಟನೆಯನ್ನು ವ್ಯಾಖ್ಯಾನಿಸಿ, ಸಂಘಟಿಸುವ ಅರ್ಥವನ್ನು ನೀಡಿ. ಇನ್ನು ಹಾಗೆ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಕ್ರಿಯಾತ್ಮಕ ಮತ್ತು ವಿಭಾಗೀಯ ರಚನೆಗಳ ನಡುವಿನ ಯಾವುದೇ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ. ಮುಂದಿನ ಪ್ರಶ್ನೆ, ಔಪಚಾರಿಕ ಸಂಘಟನೆಯ ಅರ್ಥವನ್ನು ನೀಡಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ, ಹೋಲಿಕೆ ಮತ್ತು ಕಾಂಟ್ರಾಸ್ಟ್, ಅಥಾರಿಟಿ ಮತ್ತು ಅಕೌಂಟೆಬಿಲಿಟಿಯ ಯಾವುದಾದರೂ ಎರಡು, ಪ್ರಾಧಿಕಾರ ಮತ್ತು ಹೊಣೆಗಾರಿಕೆಯ ನಡುವಿನ ಹೋಲಿಕೆ ಅಥವಾ ವ್ಯತ್ಯಾಸವನ್ನ ಬರೀಬೇಕಾಗುತ್ತೆ. ಸೊ ಇಂಗ್ಲಿಷ್ ಅಲ್ಲಿ ನಾವು ಅಥಾರಿಟಿ ಮತ್ತು ಅಕೌಂಟೆಬಿಲಿಟಿ ಅಂತ ಹೇಳ್ತೀವಿ. ಸೊ ಕನ್ನಡದಲ್ಲೂ ಕೂಡ ನಾವು ಹೇಳ್ತಾ ಹೋಗ್ತಾ ಇರ್ತೀವಿ. ಸೊ ಏನಪ್ಪಾ ಅಂತಂದ್ರೆ ಪ್ರಾಧಿಕಾರ ಮತ್ತು ಹೊಣೆಗಾರಿಕೆ ಅಂತ ಹೇಳಿ. ಇನ್ನು 24ನೇ ಪ್ರಶ್ನೆಯನ್ನ ನೋಡೋಣ, ನಿಯೋಗ ಮತ್ತು ವಿಕೇಂದ್ರೀಕರಣದ ನಡುವೆ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ತಿಳಿಸಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ, ಸಿಬ್ಬಂದಿ ವರ್ಗವು ಒಂದು ಸಾಲಿನ ಮತ್ತು ಸಿಬ್ಬಂದಿ ಚಟುವಟಿಕೆ ಏಕೆ. ಮುಂದಿನ ಪ್ರಶ್ನೆ, ಯಾವುದೇ ಸಂಸ್ಥೆಯಲ್ಲಿ ಉದ್ಯೋಗಿಗಳ ನೇಮಕಾತಿ ಆಯ್ಕೆ ಮತ್ತು ತರಬೇತಿಯ ವಿಧಾನದ ಮೇಲೆ ಪ್ರಭಾವವನ್ನ ಬೀರುವಂತಹ ಯಾವುದೇ ಎರಡು ಅಂಶಗಳನ್ನು ಬರೆಯಿರಿ. ಮುಂದಿನ ಪ್ರಶ್ನೆ, ಈ ನೇಮಕಾತಿ ಎಂದರೇನು, ಆಯ್ಕೆಯು ಆಯ್ಕೆಯ ಅರ್ಥವನ್ನು ನೀಡಿ. ನಿಯೋಜನೆ ಎಂದರೇನು, ದೃಷ್ಟಿಕೋನ ಕಾರ್ಯಕ್ರಮ ಎಂದರೇನು. ಮುಂದಿನ ಪ್ರಶ್ನೆ ನೋಡೋಣ, ನೇಮಕಾತಿಯ ಆಂತರಿಕ ಮೂಲವಾಗಿ ವರ್ಗಾವಣೆ ಅರ್ಥವನ್ನು ನೀಡಿ. ಮುಂದಿನ ಪ್ರಶ್ನೆ, ಸಂಸ್ಥೆಯು ತನ್ನ ಉದ್ಯೋಗಿಗಳಿಗೆ ಪಾವತಿಸಲು ಅಳವಡಿಸಿಕೊಳ್ಳಬಹುದಾದ ಎರಡು ರೀತಿಯ ನೇರ ಹಣಕಾಸು ಪಾವತಿಗಳನ್ನು ತಿಳಿಸಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ, ಉದ್ಯೋಗ ಸರದಿ ಎಂದರೇನು, ನೇಮಕಾತಿಯ ಬಾಹ್ಯ ಮೂಲಗಳ ಯಾವುದೇ ಎರಡು ಅರ್ಹತೆಗಳನ್ನು
ತಿಳಿಸಿ. ಮುಂದಿನ ಪ್ರಶ್ನೆ, ನೇಮಕಾತಿಯ ಬಾಹ್ಯ ಮೂಲಗಳ ಯಾವುದೇ ಎರಡು ನ್ಯೂನತೆಗಳನ್ನು ಬರೆಯಿರಿ. ಹಾಗೆ ಮುಂದಿನ ಪ್ರಶ್ನೆಯನ್ನ ನೋಡೋಣ. 36ನೇ ಪ್ರಶ್ನೆ, ನೇಮಕಾತಿಯ ಆಂತರಿಕ ಮೂಲಗಳ ಯಾವುದೇ ಎರಡು ಅರ್ಹತೆಗಳನ್ನು ಉಲ್ಲೇಖಿಸಿ. ಮುಂದಿನ ಪ್ರಶ್ನೆ, ನೇಮಕಾತಿಯ ಆಂತರಿಕ ಮೂಲಗಳ ಯಾವುದೇ ಎರಡು ನ್ಯೂನತೆಗಳನ್ನು ನಮೂದಿಸಿ. ಮುಂದಿನ ಪ್ರಶ್ನೆ, ಮೇಲ್ವಿಚಾರಣೆಯಿಂದ ನೀವು ಏನು ಅರ್ಥ ಮಾಡಿಕೊಂಡಿದ್ದೀರಿ? ಮುಂದಿನ ಪ್ರಶ್ನೆ, ಪ್ರೇರಣೆಯನ್ನು ವಿವರಿಸಿ. ಮುಂದಿನ ಪ್ರಶ್ನೆ, ಪ್ರೇರಣೆಯ ಯಾವುದೇ ಎರಡು ಲಕ್ಷಣಗಳನ್ನು ತಿಳಿಸಿ. ಮುಂದಿನ ಪ್ರಶ್ನೆ, ನಾಯಕತ್ವವನ್ನ ವಿವರಿಸಿ, ನಾಯಕತ್ವದ ಯಾವುದೇ ಎರಡು ಲಕ್ಷಣಗಳನ್ನು ಬರೆಯಿರಿ. ಮುಂದಿನ ಪ್ರಶ್ನೆ, ಸಂವಹನ ಎಂದರೇನು? ಸಂವಹನ ಪ್ರಕ್ರಿಯೆಯ ಯಾವುದೇ ಎರಡು ಅಂಶಗಳನ್ನು ತಿಳಿಸಿ. ಹಾಗೆ ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಸಂವಹನಕ್ಕೆ ಯಾವುದೇ ಎರಡು ಮಾನಸಿಕ ಅಡೆತಡೆಗಳನ್ನು ತಿಳಿಸಿ. ಇನ್ನು 46ನೇ ಪ್ರಶ್ನೆ, ಸಂವಹನಕ್ಕೆ ಯಾವುದೇ ಎರಡು ವೈಯಕ್ತಿಕ ಅಡೆತಡೆಗಳನ್ನ ತಿಳಿಸಿ. ವಿದ್ಯಾರ್ಥಿಗಳ ಇದಿಷ್ಟು ಎರಡು ಅಂಕದ ಪ್ರಶ್ನೆಗಳು. ಸೊ ಎಷ್ಟು ಅಂಕದ ಪ್ರಶ್ನೆಗಳು? ಎರಡು ಅಂಕದ ಪ್ರಶ್ನೆಗಳು. ಇಸ್ ಎ 2 marks ಕ್ವಶನ್. ಸೊ ಎರಡು ಅಂಕದ ಪ್ರಶ್ನೆ ಆಗಿರುವಂತದ್ದು. ಇದಕ್ಕೆ ನಿಮ್ಗೆ ಏನಾದ್ರೂ ಉತ್ತರ ಬೇಕು ಅಂದ್ರೆ ನಮ್ಮ ಒಂದು ಚಾನಲ್ ಮೆಂಬರ್ಶಿಪ್ ನ ತಗೊಂಡು ಜಾಯಿನ್ ಆಗುವಂತ ಪಡೆದ ಮೇಲೆ ಕ್ಲಿಕ್ ಆದ್ರೆ ನೀವು ಮೆಂಬರ್ಶಿಪ್ ನ ಪಡ್ಕೊಳ್ಬಹುದು. ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಆಲ್ ದ ಬೆಸ್ಟ್. ಸೊ ಮತ್ತೊಮ್ಮೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಆಲ್ ದ ಬೆಸ್ಟ್. ಶುಭವಾಗಲಿ. ನಿಮ್ಗೆ ಯಾವ ಸಬ್ಜೆಕ್ಟ್ ಬೇಕು ಅಂದ್ರೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.